ರಾಜ್ಯದಲ್ಲೂ ಕೂಡ ಕಳಪೆ ಕೆಮ್ಮಿನ ಔಷಧ ಮಾರಾಟವಾಗ್ತಿದೆಯಾ? ರಾಜ್ಯದಲ್ಲೂ 2 ಕೆಮ್ಮಿನ ಸಿರಪ್ ಸ್ವಲ್ಪ ಕಳಪೆ ಆಗಿರುವಂತಹ ಅನುಮಾನ ವ್ಯಕ್ತವಾಗಿದೆ. ಆಗಸ್ಟ್ನಲ್ಲೇ ಔಷಧ ಗುಣಮಟ್ಟ ಸಂಸ್ಥೆಯಿಂದ ವರದಿ ಕೊಟ್ಟಿದ್ದಾರೆ. ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆ ಈ ವರದಿಯನ್ನ ಕೊಟ್ಟಿದೆ. ಸೊ ಏನಿದೆ ಪರಿಸ್ಥಿತಿ? ರೈಟ್, ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಏನಿದೆ ಪರಿಸ್ಥಿತಿ ಅನ್ನೋದನ್ನ ತಿಳ್ಕೊಳ್ಳೋಣ. ಹುಬ್ಬಳ್ಳಿಯಿಂದ ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ಮುನ್ನೂರ್, ಹಾಗೆಯೇ ಬೆಳಗಾವಿಯಿಂದ ನಮ್ಮ ಪ್ರತಿನಿಧಿ ಮೈಲಾರಿ ಪಟಾತ್ ಇಬ್ರು ಕೂಡ ಲೈವ್ ಕನೆಕ್ಟ್ ಇದ್ದಾರೆ. ಫಸ್ಟ್ ಬೆಳಗಾವಿಗೆ ಹೋಗೋಣ. ಮೈಲಾರಿ, ಅಲ್ಲಿ ಜನ ಏನು ಹೇಳ್ತಿದ್ದಾರೆ? ಅಲ್ಲಿ ಕೆಮ್ಮಿನ ಸಿರಪ್ಗಳು ಮೆಡಿಕಲ್ ಶಾಪ್ ಅಲ್ಲಿ ಎಲ್ಲೆಂದರಲ್ಲಿ ಜ್ಯೂಸ್ ತರ ಲಭ್ಯ ಆಗ್ತಾ ಇದೆಯಾ? ಏನಿದೆ ಪರಿಸ್ಥಿತಿ ಬೆಳಗಾವಿನಲ್ಲಿ? ಖಂಡಿತ ಶ್ರೀಲಕ್ಷ್ಮಿ, ಏನು ಹಣ ಕೊಟ್ರೆ ಇಲ್ಲಿ ಏನ್ ಬೇಕಾದ್ರೂ ಸಿಗತ್ತೆ ಅನ್ನೋದಕ್ಕೆ ಬೆಳಗಾವಿ ಕೂಡ ಇಲ್ಲಿ ಉದಾಹರಣೆ ಆಗ್ತಿರುವಂತದ್ದು. ಬಹುತೇಕ ನಾವು ಒಂದು 3-4 ಅಂಗಡಿಗಳಲ್ಲಿ ರಿಯಾಲಿಟಿ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ಮಾತ್ರೆಗಳನ್ನ ಹಣ ಕೊಟ್ರೆ ಯಾವುದೇ ರೀತಿಯಾದಂತಹ ವೈದ್ಯರ ಚೀಟಿಯನ್ನ ಕೊಡದೇ ಇದ್ರೂ ಕೂಡ ಅಲ್ಲಿ ಏನು ಮಾತ್ರೆಗಳನ್ನ ಕೊಡುವಂತ ಕೆಲಸ ಆಗ್ತಿರುವಂತದ್ದು. ಜೊತೆಗೆ ಮಕ್ಕಳಿಗೆ ಏನು ಸಿರಪ್ ಅನ್ನ ಕೂಡ ಕೇಳಿದ್ವಿ, ಆದ್ರೆ ಸಿರಪ್ ಇಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇಳಿರುವಂತದ್ದು. ಈ ಎಲ್ಲ ವಿಚಾರಗಳ ಬಗ್ಗೆ ಇಲ್ಲಿ ಸ್ಥಳೀಯ ನಿವಾಸಿಗಳು ಏನ್ ಹೇಳ್ತಾರೆ, ರಿಪಬ್ಲಿಕ್ ಕನ್ನಡದ ಅಭಿಯಾನದ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದರ ಬಗ್ಗೆ ನಾನು ಸ್ಥಳೀಯರನ್ನ ನೇರವಾಗಿ ಮಾತಾಡ್ತೀನಿ. ಸರ್, ರಿಪಬ್ಲಿಕ್ ಕನ್ನಡ ಇವತ್ತೊಂದು ಅಭಿಯಾನ ಮಾಡ್ತಿದೆ. ಏನ್ ಕಿಲ್ಲರ್ ಸಿರಪ್ ಇದೆ, ಮಕ್ಕಳಿಗೇನು ಕೆಮ್ಮಿನ ಎಣ್ಣೆ ಕೊಡ್ತೇವೆ, ಅದು ಯಾರು ಬೇಕಾದ್ರೂ ಕೊಡ್ತಿದ್ದಾರೆ ಮೆಡಿಕಲ್ ಶಾಪ್ಗಳಲ್ಲಿ, ಆ ರೀತಿ ಆಗ್ತಿದೆ. ಸರ್, ಮೊದಲೇದಾಗಿ ರಿಪಬ್ಲಿಕ್ ಕನ್ನಡ ನ್ಯೂಸ್ ಚಾನೆಲ್ ಅವರಿಗೆ ಹೃದಯಪೂರ್ವಕ ಧನ್ಯವಾದ ಹೇಳ್ತೀವಿ ಸರ್. ನಿಮ್ಮ ಈ ಅಭಿಯಾನ ನೋಡಿ ನಮಗೆ ಬಹಳ ಖುಷಿ ಆಯಿತು. ಜೊತೆಗೆ ಎಲ್ಲ ಸಾರ್ವಜನಿಕರ ಜಾಗೃತಿ ಮೂಡಿಸುವಂತ ಕೆಲಸನೂ ನೀವು ಮಾಡಾಕತ್ತಿದ್ದೀರಿ. ಈಗ ಚೀಟಿ ಇಲ್ದನೂ ಮೆಡಿಕಲ್ಗಳಿಗೆ ನಾವು ಹೋದ್ರೆ ಗುಳಿಗೆ ಔಷಧ ಕೊಡ್ತಾರ್ರಿ, ಅದನ್ನ ಮೊದಲು ನಿಂದಿರಬೇಕು. ಅದ್ರ ಜೊತೆಗೆ ಮತ್ತೇನಾಗಬೇಕಂತಂದ್ರೆ ಸರ್, ಅದ್ರ ಡೋಸ್ ಹೆಚ್ಚ ಕಮ್ಮಿ ಇರ್ತೈತಿ ಸರ್. ಆ ಮೆಡಿಕಲ್ದಾಗ ಡೈರೆಕ್ಟ್ ತಗೊಳ್ಳೋದ್ರಿಂದ ಡೋಸ್ ಹೆಚ್ಚ ಕಮ್ಮಿ ಇರ್ತೈತಿ. ಅದ್ ನಾವು ಡಾಕ್ಟರ್ ಸಲಹೆದಿಂದ ತಗೊಂಡಿದ್ದು ಪೇರೆಂಟ್ಸ್ಗಳಿಗೆ ಒಳ್ಳೇದಂತ ನಾ ಹೇಳಕ್ ಇಷ್ಟಪಡ್ತೀನಿ ಸರ್. ರೊಕ್ಕ ಇಲ್ಲ ಅನ್ನೋ ಕಾರಣಕ್ಕೆ ಬಡವರು ಚೀಟಿಗೆ ಹೋದ್ರೆ ವೈದ್ಯರಿಗೆ ರೊಕ್ಕ ಕೊಡಬೇಕಾಗತ್ತೆ ಅಂದ್ರೆ ನೇರವಾಗಿ ಮೆಡಿಕಲ್ ಶಾಪ್ಗೆ ಹೋಗ್ತಾರೆ. ಅಂತವ್ರಿಗೆ ಸರ್, ಅದು ನಮ್ಗೀಗ ಅನಿವಾರ್ಯ ಆಗಿದೆ ಸರ್. ಅದು ಡಾಕ್ಟರ್ ಫೀಸ್ ಜಾಸ್ತಿ ಆಗಿದೆ ಸರ್. ಅದಕ್ಕೆ ಕೆಲವೊಂದು ಬಡ ಜನರು ಏನ್ ಮಾಡ್ಬಿಡ್ತಾರೋ, ಹೇಳ್ದ ಡೈರೆಕ್ಟ್ ಹೋಗಿ ಮೆಡಿಕಲ್ದಾಗ ತಗೋತಾರ. ಮೆಡಿಕಲ್ದವರು ಚೀಟಿ ಇಲ್ದನ ಕೊಡ್ತಿರ್ತಾರ ಸರ್. ಅದ ಡೋಸ್ ಹೆಚ್ಚ ಇರ್ತೈತಿ, ಕಮ್ಮಿ ಇರ್ತೈತಿ, ಅದು ಗೊತ್ತಿಲ್ಲ. ಒಟ್ಟು ಕೆಮ್ಮು ಬಂದೈತಿ, ಜ್ವರ ಬಂದೈತಿ ಅಂದ ಬಳಕ ಇದು ಹಾಕಿರ, ಇದು ಯಾವಾಗ ನೋಡಿರ್ತಾರೋ ಅದನ್ನ ಹಾಕಿರ ಸರಿ ಆಗ್ತೈತೆ ಅಂತ ಹೇಳಿ 16 ಮಕ್ಕಳು ಸತ್ತಿದ್ದಾರೆ. ಹೌದು ಸರ್, ದುಃಖ. ನಾನು ಪೇರೆಂಟ್ಸ್ ಆಗಿ ನನಗೂ ಸರ್ ದುಃಖ ಇದೆ ಸರ್. ಈಗ ಕೆಲವೊಂದ್ ಟೈಮ್ಗೆ ನಮ್ಮ ಹತ್ರನೂ ದುಡ್ಡು ಇರಲ್ಲ, ನಾವು ಬಂದಿರ್ತೀವಿ, ಏನೋ ಒಂದ್ ಆಗಿರ್ತೈತಿ ಸರ್. ಅದ್ರ ಸಲುವಾಗಿ ಬಹಳ ಕಷ್ಟ ಆಗ್ತೈತೆ ಸರ್ ಇಂಥ ವಿಷಯಗಳನ್ನ ನೋಡ್ಕೊಳ್ಳಿ. ತಾವೇನ್ ಹೇಳ್ತೀರಿ ಸರ್? ನಾನ್ ಏನ್ ಹೇಳಿಕ್ ಬಯಸೇನೆಂದ್ರೆ, ಬೀಮ್ಸ್ ಅಲ್ಲಿ ಈ ಮಕ್ಕಳ ಸಲುವಾಗಿ ಒಂದು ಹಾಸ್ಪಿಟಲ್ ನಲ್ಲಿ ಒಂದು ಇದು ಯೋಜನೆ ರೆಡಿ ಮಾಡ್ಬೇಕಂತ ನಾ ಕೇಳ್ಕೊತಾ ಇದ್ದೇನೆ. ಯಾಕಂದ್ರೆ ಈಗ ಯಾರ ಹತ್ರನೂ ದುಡ್ಡು ಇರಲ್ಲ. ಒಬ್ಬ ಬಡ ಜನ ಆದ್ರೆ ಹೀಗಾಗಿ ವೈದ್ಯರ ಚೀಟಿನ ಕೊಡಲ್ಲ ಅಂತ ಮೆಡಿಕಲ್ ಶಾಪ್ ಮಾಲೀಕರಿಗೆ ಏನ್ ಸಜೆಷನ್ ಮಾಡ್ತಾರೆ? ಈಗ ಸಜೆಷನ್ ಅಂದ್ರೆ ಅವ್ರಿಗೆ ಕ್ರಮ ತಗೋಬೇಕು ಸರ್. ಇದು ಯಾರಂದ್ರೆ ನಮ್ಮ ಏನು ಮೇನ್ ಮುಖ್ಯ ಇದಾರಲ್ಲ, ಅವ್ರು ಕ್ರಮ ತಗೋಬೇಕಾಗುತ್ತೆ. ಅದು ಯಾಕಂದ್ರೆ ಅದು ಇವರು ಹೀಗೆ ಕೊಟ್ರೆ ಮುಂದೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಈಗ 16 ಜನ ಹುಡುಗರು ಸತ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಮುಂದೆ ಇನ್ನೂ ಹೆಚ್ಚು ಈ ರೀತಿ ಕ್ರಮ ಆಗ್ಬಹುದು ಸರ್. ಅದಕ್ಕೆ ಈ ಹಾಸ್ಪಿಟಲ್ ಇದು ಮೆಡಿಕಲ್ದವರಿಗೆ ಕ್ರಮವನ್ನು ತಗೋಬೇಕಂತ ನಾವು ಜಯಿಸ್ತಾ ಇದ್ದೇವೆ ಸರ್. ಇದಿಷ್ಟು ಬೆಳಗಾವಿಯ ಸ್ಥಳೀಯ ನಿವಾಸಿಗಳು ಹೇಳ್ತಿರುವಂತದ್ದು. ಶ್ರೀಲಕ್ಷ್ಮಿ, ಪ್ರಮುಖವಾಗಿ ಇಲ್ಲಿ ಬಹುತೇಕ ಗ್ರಾಮೀಣ ಪ್ರದೇಶದ ಜನರಿರ್ಬೋದು ಅಥವಾ ಬಡವರು ಏನು ವೈದ್ಯರ ಚೀಟಿ ಇಲ್ಲದೆ ನೇರವಾಗಿ ಏನು ಮೆಡಿಕಲ್ ಶಾಪ್ಗಳಿಗೆ ಹೋಗಿ ಔಷಧಿಗಳನ್ನು ತಗೋ ಕೆಲಸವನ್ನ ಮಾಡ್ತಾರೆ. ಅದನ್ನ ನಿಲ್ಲಿಸಬೇಕು ಮತ್ತು ಏನು ಈ ರೀತಿಯಾಗಿ ಅನಧಿಕೃತವಾಗಿ ಔಷಧಿಗಳನ್ನ ಅಥವಾ ಕೆಮ್ಮಿನ ಸಿರಪ್ ಅನ್ನ ಕೊಡ್ತಾರೆ, ಅವರ ವಿರುದ್ಧ ಕ್ರಮ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳ್ತಿರುವಂತದ್ದು. ಶ್ರೀಲಕ್ಷ್ಮಿ, ಥ್ಯಾಂಕ್ ಯು ಮೈಲಾರಿ. ರಾಜ್ಯದಲ್ಲೂ ಕೂಡ ಕಳಪೆ ಕೆಮ್ಮಿನ ಔಷಧ ಮಾರಾಟವಾಗ್ತಿದೆಯಾ? ರಾಜ್ಯದಲ್ಲೂ 2 ಕೆಮ್ಮಿನ ಸಿರಪ್ ಸ್ವಲ್ಪ ಕಳಪೆ ಆಗಿರುವಂತಹ ಅನುಮಾನ ವ್ಯಕ್ತವಾಗಿದೆ. ಆಗಸ್ಟ್ನಲ್ಲೇ ಔಷಧ ಗುಣಮಟ್ಟ ಸಂಸ್ಥೆಯಿಂದ ವರದಿ ಕೊಟ್ಟಿದ್ದಾರೆ. ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆ ಈ ವರದಿಯನ್ನ ಕೊಟ್ಟಿದೆ. ಸೊ ಏನಿದೆ ಪರಿಸ್ಥಿತಿ? ರೈಟ್, ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಏನಿದೆ ಪರಿಸ್ಥಿತಿ ಅನ್ನೋದನ್ನ ತಿಳ್ಕೊಳ್ಳೋಣ. ಹುಬ್ಬಳ್ಳಿಯಿಂದ ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ಮುನ್ನೂರ್, ಹಾಗೆಯೇ ಬೆಳಗಾವಿಯಿಂದ ನಮ್ಮ ಪ್ರತಿನಿಧಿ ಮೈಲಾರಿ ಪಟಾತ್ ಇಬ್ರು ಕೂಡ ಲೈವ್ ಕನೆಕ್ಟ್ ಇದ್ದಾರೆ. ಫಸ್ಟ್ ಬೆಳಗಾವಿಗೆ ಹೋಗೋಣ. ಮೈಲಾರಿ, ಅಲ್ಲಿ ಜನ ಏನು ಹೇಳ್ತಿದ್ದಾರೆ? ಅಲ್ಲಿ ಕೆಮ್ಮಿನ ಸಿರಪ್ಗಳು ಮೆಡಿಕಲ್ ಶಾಪ್ ಅಲ್ಲಿ ಎಲ್ಲೆಂದರಲ್ಲಿ ಜ್ಯೂಸ್ ತರ ಲಭ್ಯ ಆಗ್ತಾ ಇದೆಯಾ? ಏನಿದೆ ಪರಿಸ್ಥಿತಿ ಬೆಳಗಾವಿನಲ್ಲಿ?
ಖಂಡಿತ ಶ್ರೀಲಕ್ಷ್ಮಿ, ಏನು ಹಣ ಕೊಟ್ರೆ ಇಲ್ಲಿ ಏನ್ ಬೇಕಾದ್ರೂ ಸಿಗತ್ತೆ ಅನ್ನೋದಕ್ಕೆ ಬೆಳಗಾವಿ ಕೂಡ ಇಲ್ಲಿ ಉದಾಹರಣೆ ಆಗ್ತಿರುವಂತದ್ದು. ಬಹುತೇಕ ನಾವು ಒಂದು 3-4 ಅಂಗಡಿಗಳಲ್ಲಿ ರಿಯಾಲಿಟಿ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ಮಾತ್ರೆಗಳನ್ನ ಹಣ ಕೊಟ್ರೆ ಯಾವುದೇ ರೀತಿಯಾದಂತಹ ವೈದ್ಯರ ಚೀಟಿಯನ್ನ ಕೊಡದೇ ಇದ್ರೂ ಕೂಡ ಅಲ್ಲಿ ಏನು ಮಾತ್ರೆಗಳನ್ನ ಕೊಡುವಂತ ಕೆಲಸ ಆಗ್ತಿರುವಂತದ್ದು. ಜೊತೆಗೆ ಮಕ್ಕಳಿಗೆ ಏನು ಸಿರಪ್ ಅನ್ನ ಕೂಡ ಕೇಳಿದ್ವಿ, ಆದ್ರೆ ಸಿರಪ್ ಇಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇಳಿರುವಂತದ್ದು. ಈ ಎಲ್ಲ ವಿಚಾರಗಳ ಬಗ್ಗೆ ಇಲ್ಲಿ ಸ್ಥಳೀಯ ನಿವಾಸಿಗಳು ಏನ್ ಹೇಳ್ತಾರೆ, ರಿಪಬ್ಲಿಕ್ ಕನ್ನಡದ ಅಭಿಯಾನದ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದರ ಬಗ್ಗೆ ನಾನು ಸ್ಥಳೀಯರನ್ನ ನೇರವಾಗಿ ಮಾತಾಡ್ತೀನಿ. ಸರ್, ರಿಪಬ್ಲಿಕ್ ಕನ್ನಡ ಇವತ್ತೊಂದು ಅಭಿಯಾನ ಮಾಡಿದೆ. ಏನ್ ಕಿಲ್ಲರ್ ಸಿರಪ್ ಇದೆ, ಮಕ್ಕಳಿಗೇನು ಕೆಮ್ಮಿನ ಎಣ್ಣೆ ಕೊಡ್ತೇವೆ, ಅದು ಯಾರು ಬೇಕಾದ್ರೂ ಕೊಡ್ತಿದ್ದಾರೆ ಮೆಡಿಕಲ್ ಶಾಪ್ಗಳಲ್ಲಿ, ಆ ರೀತಿ ಆಗ್ತಿದೆ. ಸರ್, ಮೊದಲೇದಾಗಿ ರಿಪಬ್ಲಿಕ್ ಕನ್ನಡ ನ್ಯೂಸ್ ಚಾನೆಲ್ ಅವರಿಗೆ ಹೃದಯಪೂರ್ವಕ ಧನ್ಯವಾದ ಹೇಳ್ತೀವಿ ಸರ್. ನಿಮ್ಮ ಈ ಅಭಿಯಾನ ನೋಡಿ ನಮಗೆ ಬಹಳ ಖುಷಿ ಆಯಿತು. ಜೊತೆಗೆ ಎಲ್ಲ ಸಾರ್ವಜನಿಕರ ಜಾಗೃತಿ ಮೂಡಿಸುವಂತ ಕೆಲಸನೂ ನೀವು ಮಾಡಾಕತ್ತಿದ್ದೀರಿ. ಈಗ ಚೀಟಿ ಇಲ್ದನೂ ಮೆಡಿಕಲ್ಗಳಿಗೆ ನಾವು ಹೋದ್ರೆ ಗುಳಿಗೆ ಔಷಧ ಕೊಡ್ತಾರ್ರಿ, ಅದನ್ನ ಮೊದಲು ನಿಂದಿರಬೇಕು. ಅದ್ರ ಜೊತೆಗೆ ಮತ್ತೇನಾಗ್ಬೇಕಂತಂದ್ರೆ ಸರ್, ಅದ್ರ ಡೋಸ್ ಹೆಚ್ಚ ಕಮ್ಮಿ ಇರ್ತೈತೆ ಸರ್. ಆ ಮೆಡಿಕಲ್ದಾಗ ಡೈರೆಕ್ಟ್ ತಗೊಳ್ಳೋದ್ರಿಂದ ಡೋಸ್ ಹೆಚ್ಚ ಕಮ್ಮಿ ಇರ್ತೈತೆ. ಅದ್ ನಾವು ಡಾಕ್ಟರ್ ಸಲಹೆದಿಂದ ತಗೊಂಡಿದ್ದು ಪೇರೆಂಟ್ಸ್ಗಳಿಗೆ ಒಳ್ಳೇದಂತ ನಾ ಹೇಳಕ್ ಇಷ್ಟಪಡ್ತೀನಿ ಸರ್. ರೊಕ್ಕ ಇಲ್ಲ ಅನ್ನೋ ಕಾರಣಕ್ಕೆ ಬಡವರು ಚೀಟಿಗೆ ಹೋದ್ರೆ ವೈದ್ಯರಿಗೆ ರೊಕ್ಕ ಕೊಡಬೇಕಾಗತ್ತೆ ಅಂದ್ರೆ ನೇರವಾಗಿ ಮೆಡಿಕಲ್ ಶಾಪ್ಗೆ ಹೋಗ್ತಾರೆ. ಅಂತವ್ರಿಗೆ ಸರ್, ಅದು ನಮ್ಗೀಗ ಅನಿವಾರ್ಯ ಆಗಿದೆ ಸರ್. ಅದು ಡಾಕ್ಟರ್ ಫೀಸ್ ಜಾಸ್ತಿ ಆಗಿದೆ ಸರ್. ಅದಕ್ಕ ಕೆಲವೊಂದು ಬಡ ಜನರು ಏನ್ ಮಾಡ್ಬಿಡ್ತಾರೋ, ಹೇಳ್ದ ಡೈರೆಕ್ಟ್ ಹೋಗಿ ಮೆಡಿಕಲ್ದಾಗ ತಗೋತಾರ. ಮೆಡಿಕಲ್ದವರು ಚೀಟಿ ಇಲ್ದನ ಕೊಡ್ತಿರ್ತಾರ ಸರ್. ಅದ ಡೋಸ್ ಹೆಚ್ಚ ಇರ್ತೈತಿ ಕಮ್ಮಿ ಇರ್ತೈತಿ ಅದು ಗೊತ್ತಿಲ್ಲ. ಒಟ್ಟು ಕೆಮ್ಮು ಬಂದೈತಿ, ಜ್ವರ ಬಂದೈತಿ ಅಂದ ಬಳಕ ಇದು ಹಾಕಿರ, ಇದು ಯಾವಾಗ ನೋಡಿರ್ತಾರೋ ಅದನ್ನ ಹಾಕಿರ ಸರಿ ಆಗ್ತೈತೆ ಅಂತ 16 ಮಕ್ಕಳು ಸತ್ತಿದ್ದಾರೆ. ಹೌದು ಸರ್, ದುಃಖ. ನಾನು ಪೇರೆಂಟ್ಸ್ ಆಗಿ ನನಗೂ ಸರ್ ದುಃಖ ಇದೆ ಸರ್. ಈಗ ಕೆಲವೊಂದ್ ಟೈಮ್ಗೆ ನಮ್ಮ ಹತ್ರನೂ ದುಡ್ಡು ಇರಲ್ಲ, ನಾವು ಬಂದಿರ್ತೀವಿ, ಏನೋ ಒಂದ್ ಆಗಿರ್ತೈತಿ ಸರ್. ಅದ್ರ ಸಲುವಾಗಿ ಬಹಳ ಕಷ್ಟ ಆಗ್ತೈತೆ ಸರ್ ಇಂಥ ವಿಷಯಗಳನ್ನ ನೋಡಿಕೊಳ್ಳಿ. ತಾವೇನ್ ಹೇಳ್ತೀರಿ ಸರ್? ನಾನು ಏನ್ ಹೇಳಿಕ್ ಬಯಸೇನೆಂದ್ರೆ, ಬೀಮ್ಸ್ ಅಲ್ಲಿ ಈ ಮಕ್ಕಳ ಸಲುವಾಗಿ ಒಂದು ಹಾಸ್ಪಿಟಲ್ ಅಲ್ಲಿ ಒಂದು ಇದು ಯೋಜನೆ ರೆಡಿ ಮಾಡ್ಬೇಕಂತ ನಾ ಕೇಳ್ಕೊತಾ ಇದ್ದೇನೆ. ಯಾಕಂದ್ರೆ ಈಗ ಯಾರ ಹತ್ರನೂ ದುಡ್ಡು ಇರಲ್ಲ. ಒಬ್ಬ ಬಡ ಜನ ಆದ್ರೆ ಹೀಗೆ ಆಗಿದೆ. ವೈದ್ಯರ ಚೀಟಿನ ಕೊಡಲ್ಲ ಅಂತ ಮೆಡಿಕಲ್ ಶಾಪ್ ಮಾಲೀಕರಿಗೆ ಏನ್ ಸಜೆಷನ್ ಮಾಡ್ತಾರೆ? ಈಗ ಸಜೆಷನ್ ಅಂದ್ರೆ ಅವ್ರಿಗೆ ಕ್ರಮ ತಗೋಬೇಕು ಸರ್. ಇದು ಯಾರಂದ್ರೆ ನಮ್ಮ ಏನ್ ಮೇನ್ ಮುಖ್ಯ ಇದಾರಲ್ಲ, ಅವ್ರು ಕ್ರಮ ತಗೋಬೇಕಾಗುತ್ತೆ. ಅದು ಯಾಕಂದ್ರೆ ಅದು ಇವರು ಹೀಗೆ ಕೊಟ್ರೆ ಮುಂದೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಈಗ 16 ಜನ ಹುಡುಗರು ಸತ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಮುಂದೆ ಇನ್ನೂ ಹೆಚ್ಚು ಈ ರೀತಿ ಕ್ರಮ ಆಗ್ಬಹುದು ಸರ್. ಅದಕ್ಕೆ ಈ ಹಾಸ್ಪಿಟಲ್ ಇದು ಮೆಡಿಕಲ್ದವರಿಗೆ ಕ್ರಮವನ್ನು ತಗೋಬೇಕಂತ ನಾವು ಜರಿಸ್ತಾ ಇದ್ದೇವೆ ಸರ್. ಇದಿಷ್ಟು ಬೆಳಗಾವಿಯ ಸ್ಥಳೀಯ ನಿವಾಸಿಗಳು ಹೇಳ್ತಿರುವಂತದ್ದು. ಶ್ರೀಲಕ್ಷ್ಮಿ, ಪ್ರಮುಖವಾಗಿ ಇಲ್ಲಿ ಬಹುತೇಕ ಗ್ರಾಮೀಣ ಪ್ರದೇಶದ ಜನರಿರ್ಬೋದು ಅಥವಾ ಬಡವರು ಏನು ವೈದ್ಯರ ಚೀಟಿ ಇಲ್ಲದೆ ನೇರವಾಗಿ ಏನು ಮೆಡಿಕಲ್ ಶಾಪ್ಗಳಿಗೆ ಹೋಗಿ ಔಷಧಿಗಳನ್ನು ತಗೋ ಕೆಲಸವನ್ನ ಮಾಡ್ತಾರೆ. ಅದನ್ನ ನಿಲ್ಲಿಸಬೇಕು ಮತ್ತು ಏನು ಈ ರೀತಿಯಾಗಿ ಅನಧಿಕೃತವಾಗಿ ಔಷಧಿಗಳನ್ನ ಅಥವಾ ಕೆಮ್ಮಿನ ಸಿರಪ್ ಅನ್ನ ಕೊಡ್ತಾರೆ, ಅವರ ವಿರುದ್ಧ ಕ್ರಮ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳ್ತಿರುವಂತದ್ದು. ಶ್ರೀಲಕ್ಷ್ಮಿ, ಥ್ಯಾಂಕ್ ಯು ಮೈಲಾರಿ. ಡೀಟೇಲ್ಸ್ಗಾಗಿ ರಾಜ್ಯದಲ್ಲೂ ಕೂಡ ಕಳಪೆ ಕೆಮ್ಮಿನ ಔಷಧ ಮಾರಾಟವಾಗ್ತಿದ್ಯಾ? ರಾಜ್ಯದಲ್ಲೂ 2 ಕೆಮ್ಮಿನ ಸಿರಪ್ ಸ್ವಲ್ಪ ಕಳಪೆ ಆಗಿರುವಂತಹ ಅನುಮಾನ ವ್ಯಕ್ತವಾಗಿದೆ. ಆಗಸ್ಟ್ನಲ್ಲೇ ಔಷಧ ಗುಣಮಟ್ಟ ಸಂಸ್ಥೆಯಿಂದ ವರದಿ ಕೊಟ್ಟಿದ್ದಾರೆ. ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆ ಈ ವರದಿಯನ್ನು ಕೊಟ್ಟಿದೆ. ಸೊ ಏನಿದೆ ಪರಿಸ್ಥಿತಿ? ರೈಟ್, ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಏನಿದೆ ಪರಿಸ್ಥಿತಿ ಅನ್ನೋದನ್ನ ತಿಳ್ಕೊಳ್ಳೋಣ. ಹುಬ್ಬಳ್ಳಿಯಿಂದ ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ಮುನ್ನೂರ್, ಹಾಗೆಯೇ ಬೆಳಗಾವಿಯಿಂದ ನಮ್ಮ ಪ್ರತಿನಿಧಿ ಮೈಲಾರಿ ಪಟಾತ್, ಇಬ್ರು ಕೂಡ ಲೈವ್ ಕನೆಕ್ಟ್ ಇದ್ದಾರೆ. ಫಸ್ಟ್ ಬೆಳಗಾವಿಗೆ ಹೋಗೋಣ. ಮೈಲಾರಿ, ಅಲ್ಲಿ ಜನ ಏನು ಹೇಳ್ತಿದ್ದಾರೆ? ಅಲ್ಲಿ ಕೆಮ್ಮಿನ ಸಿರಪ್ಗಳು ಮೆಡಿಕಲ್ ಶಾಪ್ ಅಲ್ಲಿ ಎಲ್ಲೆಂದರಲ್ಲಿ ಜ್ಯೂಸ್ ತರ ಲಭ್ಯ ಆಗ್ತಾ ಇದೆಯಾ? ಏನಿದೆ ಪರಿಸ್ಥಿತಿ ಬೆಳಗಾವಿನಲ್ಲಿ? ಖಂಡಿತ ಶ್ರೀಲಕ್ಷ್ಮಿ, ಏನು ಹಣ ಕೊಟ್ರೆ ಇಲ್ಲಿ ಏನ್ ಬೇಕಾದ್ರೂ ಸಿಗತ್ತೆ ಅನ್ನೋದಕ್ಕೆ ಬೆಳಗಾವಿ ಕೂಡ ಇಲ್ಲಿ ಉದಾಹರಣೆ ಆಗ್ತಿರುವಂತದ್ದು. ಬಹುತೇಕ ನಾವು ಒಂದು 3-4 ಅಂಗಡಿಗಳಲ್ಲಿ ರಿಯಾಲಿಟಿ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ಮಾತ್ರೆಗಳನ್ನ ಹಣ ಕೊಟ್ರೆ ಯಾವುದೇ ರೀತಿಯಾದಂತಹ ವೈದ್ಯರ ಚೀಟಿಯನ್ನ ಕೊಡದೇ ಇದ್ರೂ ಕೂಡ ಅಲ್ಲಿ ಏನು ಮಾತ್ರೆಗಳನ್ನ ಕೊಡುವಂತ ಕೆಲಸ ಆಗ್ತಿರುವಂತದ್ದು. ಜೊತೆಗೆ ಮಕ್ಕಳಿಗೆ ಏನು ಸಿರಪ್ ಅನ್ನ ಕೂಡ ಕೇಳಿದ್ವಿ, ಆದ್ರೆ ಸಿರಪ್ ಇಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇಳಿರುವಂತದ್ದು. ಈ ಎಲ್ಲ ವಿಚಾರಗಳ ಬಗ್ಗೆ ಇಲ್ಲಿ ಸ್ಥಳೀಯ ನಿವಾಸಿಗಳು ಏನ್ ಹೇಳ್ತಾರೆ, ರಿಪಬ್ಲಿಕ್ ಕನ್ನಡದ ಅಭಿಯಾನದ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದರ ಬಗ್ಗೆ ನಾನು ಸ್ಥಳೀಯರನ್ನ ನೇರವಾಗಿ ಮಾತಾಡ್ತೀನಿ. ಸರ್, ರಿಪಬ್ಲಿಕ್ ಕನ್ನಡ ಇವತ್ತೊಂದು ಅಭಿಯಾನ ಮಾಡಿದೆ. ಏನ್ ಕಿಲ್ಲರ್ ಸಿರಪ್ ಇದೆ, ಮಕ್ಕಳಿಗೇನು ಕೆಮ್ಮಿನ ಎಣ್ಣೆ ಕೊಡ್ತೇವೆ, ಅದು ಯಾರು ಬೇಕಾದ್ರೂ ಕೊಡ್ತಿದ್ದಾರೆ ಮೆಡಿಕಲ್ ಶಾಪ್ಗಳಲ್ಲಿ, ಆ ರೀತಿ ಆಗ್ತಿದೆ
ಸರ್ ಮೊದಲೇದಾಗಿ ರಿಪಬ್ಲಿಕ್ ಕನ್ನಡ ನ್ಯೂಸ್ ಚಾನೆಲ್ ಅವರಿಗೆ ಹೃದಯಪೂರ್ವಕ ಧನ್ಯವಾದ ಹೇಳ್ತೀವಿ ಸರ್. ನಿಮ್ಮ ಈ ಅಭಿಯಾನ ನೋಡಿ ನಮಗೆ ಬಹಳ ಖುಷಿ ಆಯ್ತು. ಜೊತೆಗೆ ಎಲ್ಲಾ ಸಾರ್ವಜನಿಕರ ಜಾಗೃತಿ ಮೂಡಿಸುವಂತ ಕೆಲಸನೂ ನೀವು ಮಾಡಾಕತ್ತಿದ್ದೀರಿ. ಈಗ ಚೀಟಿ ಇಲ್ದನೂ ಮೆಡಿಕಲ್ಗಳಿಗೆ ನಾವು ಹೋದ್ರೆ ಗುಳಿಗೆ ಔಷಧ ಕೊಡ್ತಾರ್ರಿ, ಅದನ್ನ ಮೊದಲು ನಿಂದಿರಬೇಕು. ಅದ್ರ ಜೊತೆಗೆ ಮತ್ತೇನಾಗ್ಬೇಕಂತಂದ್ರೆ ಸರ್, ಅದ್ರ ಡೋಸ್ ಹೆಚ್ಚ ಕಮ್ಮಿ ಇರ್ತೈತೆ ಸರ್. ಆ ಮೆಡಿಕಲ್ದಾಗ ಡೈರೆಕ್ಟ್ ತಗೊಳ್ಳೋದ್ರಿಂದ ಡೋಸ್ ಹೆಚ್ಚ ಕಮ್ಮಿ ಇರ್ತೈತೆ. ಅದ್ ನಾವು ಡಾಕ್ಟರ್ ಸಲಹೆದಿಂದ ತಗೊಂಡಿದ್ದು ಪೇರೆಂಟ್ಸ್ಗಳಿಗೆ ಒಳ್ಳೇದಂತ ನಾ ಹೇಳಕ್ ಇಷ್ಟಪಡ್ತೀನಿ ಸರ್. ರೊಕ್ಕ ಇಲ್ಲ ಅನ್ನೋ ಕಾರಣಕ್ಕೆ ಬಡವರು ಚೀಟಿಗೆ ಹೋದ್ರೆ ವೈದ್ಯರಿಗೆ ರೊಕ್ಕ ಕೊಡಬೇಕಾಗತ್ತೆ ಅಂದ್ರೆ ನೇರವಾಗಿ ಮೆಡಿಕಲ್ ಶಾಪ್ಗೆ ಹೋಗ್ತಾರೆ. ಅಂತವ್ರಿಗೆ ಸರ್ ಅದು ನಮ್ಗೀಗ ಅನಿವಾರ್ಯ ಆಗಿದೆ ಸರ್. ಅದು ಡಾಕ್ಟರ್ ಫೀಸ್ ಜಾಸ್ತಿ ಆಗಿದೆ ಸರ್. ಅದಕ್ಕ ಕೆಲವೊಂದು ಬಡ ಜನರು ಏನ್ ಮಾಡ್ಬಿಡ್ತಾರೋ ಹೇಳ್ದ ಡೈರೆಕ್ಟ್ ಹೋಗಿ ಮೆಡಿಕಲ್ದಾಗ ತಗೋತಾರ. ಮೆಡಿಕಲ್ದವರು ಚೀಟಿ ಇಲ್ದನ ಕೊಡ್ತಿರ್ತಾರ ಸರ್. ಅದ ಡೋಸ್ ಹೆಚ್ಚ ಇರ್ತೈತಿ ಕಮ್ಮಿ ಇರ್ತೈತಿ ಅದು ಗೊತ್ತಿಲ್ಲ. ಒಟ್ಟು ಕೆಮ್ಮು ಬಂದೈತಿ ಜ್ವರ ಬಂದೈತಿ ಅಂದ ಬಳಕ ಇದು ಹಾಕಿರ ಇದು ಯಾವಾಗ ನೋಡಿರ್ತಾರೋ ಅದನ್ನ ಹಾಕಿರ ಸರಿ ಆಗ್ತೈತೆ ಅಂತ 16 ಮಕ್ಕಳು ಸತ್ತಿದ್ದಾರೆ. ಹೌದು ಸರ್. ದುಃಖ ನಾನು ಪೇರೆಂಟ್ಸ್ ಆಗಿ ನನಗೂ ಸರ್ ದುಃಖ ಇದೆ ಸರ್. ಈಗ ಕೆಲವೊಂದ್ ಟೈಮ್ಗೆ ನಮ್ಮ ಹತ್ರನೂ ದುಡ್ಡು ಇರಲ್ಲ, ನಾವು ಬಂದಿರ್ತೀವಿ ಏನೋ ಒಂದ್ ಆಗಿರ್ತೈತಿ ಸರ್. ಅದ್ರ ಸಲುವಾಗಿ ಬಹಳ ಕಷ್ಟ ಆಗ್ತೈತೆ ಸರ್ ಇಂಥ ವಿಷಯಗಳನ್ನ ನೋಡಿಕೊಳ್ಳಿ. ತಾವೇನ್ ಹೇಳ್ತೀರಿ ಸರ್? ನಾನ್ ಏನ್ ಹೇಳಿಕ್ ಬಯಸೇನೆಂದ್ರೆ, ಬೀಮ್ಸ್ ಅಲ್ಲಿ ಈ ಮಕ್ಕಳ ಸಲುವಾಗಿ ಒಂದು ಹಾಸ್ಪಿಟಲ್ ಅಲ್ಲಿ ಒಂದು ಇದು ಯೋಜನೆ ರೆಡಿ ಮಾಡ್ಬೇಕಂತ ನಾ ಕೇಳ್ಕೊತಾ ಇದ್ದೇನೆ. ಯಾಕಂದ್ರೆ ಈಗ ಯಾರ ಹತ್ರನೂ ದುಡ್ಡು ಇರಲ್ಲ. ಒಬ್ಬ ಬಡ ಜನ ಆದ್ರೆ ಹೀಗೆ ಆಗಿದೆ. ವೈದ್ಯರ ಚೀಟಿನ ಕೊಡಲ್ಲ ಅಂತ ಮೆಡಿಕಲ್ ಶಾಪ್ ಮಾಲೀಕರಿಗೆ ಏನ್ ಸಜೆಷನ್ ಮಾಡ್ತಾರೆ? ಈಗ ಸಜೆಷನ್ ಅಂದ್ರೆ ಅವ್ರಿಗೆ ಕ್ರಮ ತಗೋಬೇಕು ಸರ್. ಇದು ಯಾರಂದ್ರೆ ನಮ್ಮ ಏನ್ ಮೇನ್ ಮುಖ್ಯ ಇದಾರಲ್ಲ, ಅವ್ರು ಕ್ರಮ ತಗೋಬೇಕಾಗುತ್ತೆ. ಅದು ಯಾಕಂದ್ರೆ ಅದು ಇವರು ಹೀಗೆ ಕೊಟ್ರೆ ಮುಂದೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಈಗ 16 ಜನ ಹುಡುಗರು ಸತ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಮುಂದೆ ಇನ್ನೂ ಹೆಚ್ಚು ಈ ರೀತಿ ಕ್ರಮ ಆಗ್ಬಹುದು ಸರ್. ಅದಕ್ಕೆ ಈ ಹಾಸ್ಪಿಟಲ್ ಇದು ಮೆಡಿಕಲ್ದವರಿಗೆ ಕ್ರಮವನ್ನು ತಗೋಬೇಕಂತ ನಾವು ಜರಿಸ್ತಾ ಇದ್ದೇವೆ ಸರ್. ಇದಿಷ್ಟು ಬೆಳಗಾವಿಯ ಸ್ಥಳೀಯ ನಿವಾಸಿಗಳು ಹೇಳ್ತಿರುವಂತದ್ದು. ಶ್ರೀಲಕ್ಷ್ಮಿ, ಪ್ರಮುಖವಾಗಿ ಇಲ್ಲಿ ಬಹುತೇಕ ಗ್ರಾಮೀಣ ಪ್ರದೇಶ ಜನರಿರ್ಬೋದು ಅಥವಾ ಬಡವರು ಏನು ವೈದ್ಯರ ಚೀಟಿ ಇಲ್ಲದೆ ನೇರವಾಗಿ ಏನು ಮೆಡಿಕಲ್ ಶಾಪ್ಗಳಿಗೆ ಹೋಗಿ ಔಷಧಿಗಳನ್ನು ತಗೋ ಕೆಲಸವನ್ನ ಮಾಡ್ತಾರೆ. ಅದನ್ನ ನಿಲ್ಲಿಸಬೇಕು ಮತ್ತು ಏನು ಈ ರೀತಿಯಾಗಿ ಅನಧಿಕೃತವಾಗಿ ಔಷಧಿಗಳನ್ನ ಅಥವಾ ಕೆಮ್ಮಿನ ಸಿರಪ್ ಅನ್ನ ಕೊಡ್ತಾರೆ ಅವರ ವಿರುದ್ಧ ಕ್ರಮ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳ್ತಿರುವಂತದ್ದು. ಶ್ರೀಲಕ್ಷ್ಮಿ, ಥ್ಯಾಂಕ್ ಯು ಮೈಲಾರಿ.